ಸುಮಾರು ಒಂದು ವರ್ಷದ ಹಿಂದಿನ ಮಾತು ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣ ಸದ್ದು ಮಾಡ್ತಾ ಇದ್ದ ಹಾಗೆ ರಾಜ್ಯ ರಾಜಕಾರಣ ಅಕ್ಷರಶಃ ಬೆಚ್ಚಿಬಿದ್ದಿತ್ತು प्रकरण बगे प्रति राजकारणियों प्रतिक्रिये कोडले बेकाद स्थिति बंदितु बीजेपी हिरिय शासक ಬಸನಗೌಡ ಯತ್ನಾಳಂತು ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಪಕ್ಷದವರಿಂದಲೂ ಕೆಲ ಸಿಡಿಗಳು ತಯಾರಾಗಿವೆ ನಮ್ಮೋರೊಬ್ಬರು ಬೇರೆ ಪಕ್ಷದ ದೊಡ್ಡ ನಾಯಕ ಒಬ್ಬರು ಇಬ್ರು ಮಹಾನಾಯಕರು ಸೇರ್ಕೊಂಡು ಸಿಕ್ಕಾಪಟ್ಟೆ ಸಿಡಿ ಮಾಡಿಟ್ಕೊಂಡಿದ್ದಾರೆ ರಾಜ್ಯ ರಾಜಕಾರಣ ಈಗ ಸಿಡಿ ಫ್ಯಾಕ್ಟರಿ ಆಗಿಬಿಟ್ಟಿದೆ ಅಂತ ಹೇಳಿದರು अदर बेन्नल्ले अवरद्दु एन्नलाद अश्लील वीडियो कूड़ा सामाजिक माध्यमगळल्लि सद्दु माडितु ಇದೆಲ್ಲದರ ನಡುವೆ ಸಮ್ಮಿಶ್ರ ಸರ್ಕಾರ ಪತನದ ವೇಳೆ ಮುಂಬೈಗೆ ಹೋಗಿ ಠಿಕಾಣಿ ಹೂಡಿ ನಂತರ ಸಚಿವಗಿರಿ ದಕ್ಕಿಸಿಕೊಂಡವರು ದಿಗಿಲಾಗಿ ಹೋಗಿದ್ರು ಒಬ್ಬರಾದ ಮೇಲೆ ಒಬ್ಬರಂತೆ ಕೋರ್ಟ್ ನಿಂದ ತಡೆಯಾಜ್ಞೆನು ತಂದುಬಿಟ್ರು ಈ ಬಗ್ಗೆ ರಿಯಾಕ್ಟ್ ಮಾಡ್ತಾ ಸದನದ 224 ಶಾಸಕರಲ್ಲಿ ಯಾರು ಸತ್ಯ ಹರಿಶ್ಚಂದ್ರರಿಲ್ಲ ಬಿಡಿ ಶ್ರೀರಾಮಚಂದ್ರ ಅಲ್ಲ ಬಿಡಿ ಅಂತ ಸಚಿವ ಸುಧಾಕರ್ ಹೇಳಿಕೆಯಂತೂ ಸದನದ ಹೊರಗೂ ಒಳಗೂ ಅತಿ ದೊಡ್ಡ ವಿವಾದವನ್ನೇ ಸೃಷ್ಟಿಸಿಬಿಟ್ಟಿತ್ತು ಅಷ್ಟರ ಮಟ್ಟಿಗೆ ರಾಜ್ಯ ರಾಜಕಾರಣದಲ್ಲಿ ಆಪರೇಷನ್ ಬಾಂಬೆ ಗ್ಯಾಂಗ್ ಬಗ್ಗೆ ಎಲ್ಲಾ ಯಾವಗಳಲ್ಲೂ ಚರ್ಚೆ ಆಗೋಯ್ತು ಮಾಧ್ಯಮಗಳಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಇದಾದ ಮೇಲೆ ತಣ್ಣಗಾಗಿದ್ದ ಆಪರೇಷನ್ ಬಾಂಬೆ ಸೀಕ್ರೆಟ್ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ ನವ್ಯಶ್ರೀಯಿಂದ ನವ್ಯಶ್ರೀಯದ್ದು ಎನ್ನಲಾದ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಸರಸರನೆ ವಿದೇಶದಿಂದ ಬಂದ ಈಕೆ ಇದೆಲ್ಲ ಷಡ್ಯಂತ್ರ ಇದರ ಹಿಂದೆ ಮಹಾನಾಯಕ ಇದ್ದಾನೆ ನಾನು ರಾಜಕೀಯವಾಗಿ ಬೆಳಿಬೇಕು ಅಂತ ಅಂದುಕೊಂಡಿದ್ದೆ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತೆ ಇಲ್ಲಿಂದ ದಿಲ್ಲಿ ತನಕ ನನಗೆ ಲಿಂಕ್ ಇದೆ ನಾನು ಕಾಂಗ್ರೆಸ್ಗಾಗಿ ಒಂದು ರಿಸ್ಕಿ ಕೆಲಸ ಕೈಗೆತ್ತಿಕೊಂಡಿದ್ದೆ ಮುಂಬೈನಲ್ಲಿದ್ದ ಶಾಸಕರ ಸುತ್ತ ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು ಅದಕ್ಕಾಗಿ ನನ್ನ ಜೊತೆ ಇನ್ನಿಬ್ರು ಮಹಿಳೆಯರು ಇದ್ದರು ಅಂತ ಹೇಳಿ ನವ್ಯ ಶಾಕ್ ಕೊಟ್ಟಿದ್ದಾರೆ ಜೊತೆಗೆ ಟಾಸ್ಕ್ ಅಂದ್ರೆ ಹನಿ ಟ್ರ್ಯಾಪ್ ಅಲ್ಲ ಅಂತ ಆನ್ ಸ್ಪಾಟ್ ಸ್ಪಷ್ಟನೆ ಬೇರೆ ಕೊಟ್ಟಿದ್ದಾರೆ ಸರ್ ಚನ್ನು ನಾನು ಸರ್ ಮುಂಬೈ ಮುಂಬೈ ವಿಚಾರ ಅಂತ ಬಂದಾಗ ಅದೊಂದು ಸೀಕ್ರೆಟ್ ಟಾಸ್ಕ್ ಆಗಿರುತ್ತೆ ಸರ್ ನನಗೆ ಒಂದು ಕಾರ್ಪೊರೇಟ್ ಟ್ರಾವೆಲ್ ಹಿಸ್ಟರಿ ಇರೋದ್ರಿಂದ ನಿಮಗೆ ಗೊತ್ತು ಅತೃಪ್ತ ಶಾಸಕರು ಎಲ್ಲರೂ ಮುಂಬೈನಲ್ಲಿ ಹೋದ ಸಂದರ್ಭದಲ್ಲಿ ಅವರ ಒಡನಾಟನ ಅವರ ಚಲನವಲನ ಏನಿದೆ ಆತ ಅವರು ಯಾವ ಯಾವ ರೀತಿ ಯಾಕಂದ್ರೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಾರೆ ಸೋ ಈ ರೀತಿ ಯಾರು ಹೋದಂತ ಸಂದರ್ಭದಲ್ಲಿ ಒಂದು ಸೀಕ್ರೆಟ್ ಟಾಸ್ಕ್ ಅಂದಮೇಲೆ ಯಾರು ಕೊಟ್ಟಿದ್ರು ಅನ್ನೋದು ರಿವೀಲ್ ಮಾಡೋದ್ರಲ್ಲಿ ಅರ್ಥನೇ ಇರಲ್ಲ ದಯಮಾಡಿ ಆ ಸೀಕ್ರೆಟ್ ಟಾಸ್ಕ್ ನಾನು ನಿಭಾಯಿಸಿದಂತೂ ನಿಜ ಅಂತ ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ ಯಶಸ್ವಿಯಾಗಿ ನಿಭಾಯಿಸಿದ್ದೀನಿ ಸರ್ ಪಿಎಗಳ ಚಲನವಲನ ಕಟ್ಕೊಂಡು ಏನಾಗಬೇಕು ಸರ್ ಈಗ ಓಡೋಗಿರೋದು ಅತೃಪ್ತ ಶಾಸಕರು ನಮ್ಮ ಒಂದು ಜೆಡಿಎಸ್ ಹಾಗೂ ಕಾಂಗ್ರೆಸ್ ಒಂದು ಸಮ್ಮಿಶ್ರ ಸರ್ಕಾರ ಇತ್ತು ಅವರ ಒಂದು ಚಲನವಲನ ನಾನು ಎಂಎಲ್ಎಗಳ ಚಲನವಲನ ಮಾಡಬೇಕು ಹೊರತು ಪಿಎಗಳು ಎಲ್ಲ ಹೋಗ್ತಾರೆ ಅನ್ನೋದನ್ನ ಕಟ್ಕೊಂಡು ಏನ್ ಮಾಡ್ಬೇಕು ಸರ್ ಸರ್ ಇಟ್ಸ್ ಎ ಕಂಪ್ಲೀಟ್ಲಿ ಸೀಕ್ರೆಟ್ ಟಾಸ್ಕ್ ಸರ್ ನನ್ನೊಟ್ಟಿಗೆ ಮೂರು ಜನ ಬಂದಿದ್ರು ಸರ್ ಹಾಂ ಅಲ್ಲ ನನ್ನೊಟ್ಟಿಗೆ ಮೂರು ಜನ ನಾವು ಬೇರೆ ಬೇರೆ ಫ್ಲೈಟ್ಸ್ ಇಂದ ಹೋಗಿರ್ತೀವಿ ಸರ್ ಯಾಕೆಂದ್ರೆ ನಮ್ಮಲ್ಲಿ ಮೊದಲೇ ಒಂದು ಚರ್ಚೆಯನ್ನ ಮಾಡಿರ್ತೀವಿ ಯಾವ ರೀತಿ ಅಂತ ಅಂದ್ರೆ ನಾವು ಎಂಟ್ರಿ ಆಗ್ತಾ ಇರೋದು ಕಂಪ್ಲೀಟ್ಲಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಎಲ್ಲ ಕಂಪ್ಲೀಟ್ಲಿ ಇಂಡಿವಿಜುವಲ್ಸ್ ಆಗಿರ್ಬೇಕು ಆಮೇಲೆ ನಾವು ಅರ್ಧ ರಾತ್ರಿಯಲ್ಲಿ ನಾವು ನಾಯಕರುಗಳಿಗೆ ಯಾರ್ಯಾರಿಗೆ ಇನ್ಫಾರ್ಮೇಶನ್ಸ್ನ ಕೊಡ್ತಾ ಇದ್ವಿ ಅದು ಕೂಡ ನಾವು ವಾಟ್ಸಪ್ ಕಾಲ್ ಮುಖಾಂತರನೇ ಕೊಡ್ತಾ ಇದ್ವಿ ನಾವು ಯಾವತ್ತು ಒಂದು ಬಹಿರಂಗವಾಗಿ ನಾರ್ಮಲ್ ಕಾಲ್ಸ್ನ ನಾವು ಮಾಡಿಲ್ಲ ಸೊ ನಾವೆಲ್ಲ ವಿಚಾರಗಳನ್ನ ವಾಟ್ಸಪ್ ಕಾಲ್ ಮುಖಾಂತರ ಅದು ರಾತ್ರಿಯಲ್ಲಿ ಚರ್ಚೆಯನ್ನು ಮಾಡ್ತೀವಿ ನವ್ಯಶ್ರೀ ಕಾಂಗ್ರೆಸ್ ನಾಯಕರ ಜೊತೆ ಇರೋ ಫೋಟೋಗಳು ವೈರಲ್ ಆಗಿವೆ ಬೆನ್ನಲ್ಲೇ ಈ ರೀತಿ ಸೀಕ್ರೆಟ್ ಟಾಸ್ಕ್ ಬಗ್ಗೆ ಖುದ್ದು ನವ್ಯಶ್ರೀಯೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇದು ನಿಜ ಅನ್ನೋದಾದ್ರೆ ರಾಜ್ಯ ರಾಜಕಾರಣ ಸಿಡಿ ಫ್ಯಾಕ್ಟರಿಯಾಗಿ ಪರಸ್ಪರ ಎಲ್ಲ ರಾಜಕಾರಣಿಗಳು ಕೂಡ ಅವರಿವರ ಜುಟ್ಟು ಕೈಲಿ ಹಿಡಿದುಕೊಂಡು ಕೂತಿದ್ದಾರೆ ಅಂತಾಯ್ತು ಅಥವಾ ನವ್ಯಶ್ರೀ ಹೇಳಿದ್ದು ಸುಳ್ಳು ಅನ್ನೋದಾದ್ರೆ ಸಂಬಂಧಪಟ್ಟವರು ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕಾಗಿದೆ